ನಮಸ್ಕಾರ ವೀಕ್ಷಕರೇ, ಕೆಕೆ ಟು ನ್ಯೂಸ್ಗೆ ಸ್ವಾಗತ. ಭ್ರಷ್ಟಾಚಾರ ಮುಕ್ತ ಸಾಹಿತ್ಯ ಪರಿಷತ್ತು ನಮ್ಮ ಗುರಿ. ರಾಜಶೇಖರ್ ಮುಲಾಲಿ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಚುನಾವಣೆಗೆ ಸಾಮಾಜಿಕ ಹೋರಾಟಗಾರರಾದ ರಾಜಶೇಖರ್ ಮುಲಾಲಿಯವರು ಸ್ಪರ್ಧೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕನ್ನಡ ನಾಡು ಕೂಡ ಹಲವು ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಗಡಿ ಗಲಾಟೆ, ಅಂತಾರಾಜ್ಯ ನೆಲ ಜಲ ವಿವಾದಗಳು, ಖಾಸಗಿ ವಲಯದಲ್ಲಿ ಕನ್ನಡಿಗರ ಉದ್ಯೋಗದ ಸಮಸ್ಯೆ, ಗಡಿ ಭಾಗದ ಕನ್ನಡ ಶಾಲೆಗಳ ದುಸ್ಥಿತಿ ಸೇರಿದಂತೆ ಹಲವು ಮೂಲಭೂತ ಸಮಸ್ಯೆಗಳು ನಾಡಿನ ತುಂಬಾ ಎದ್ದು ಕಾಣ್ತಾ ಇವೆ. ಇವುಗಳ ಪರಿಹಾರಕ್ಕೆ ಆಳುವ ಸರ್ಕಾರಗಳು ಬಡಿದೆಬ್ಬಿಸುವ ಯಾವುದೊಂದು ಪ್ರಾಮಾಣಿಕ ಚಟುವಟಿಕೆಗಳು ಸಾಹಿತ್ಯ ಪರಿಷತ್ತಿನಿಂದ ಆಗುತ್ತಿಲ್ಲ ಇರುವುದು ಖೇದಕರ ಸಂಗತಿಯಾಗಿದೆ. ಇದರೊಟ್ಟಿಗೆ ಪಾರದರ್ಶಕ ಆಡಳಿತ ವೈಖರಿ ಮಾಯವಾಗಿ ಭ್ರಷ್ಟಾಚಾರದ ಚಿಗುರು ಸಾಹಿತ್ಯ ಪರಿಷತ್ನ ಅಂಗಳದಲ್ಲಿ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಇವೆಲ್ಲದರ ಪರಿಣಾಮದಿಂದಾಗಿ ಯುವ ಜನಾಂಗ ಮತ್ತು ಇಚ್ಛಾಶಕ್ತಿಯುಳ್ಳ ಸಾಹಿತ್ಯಿಕ ಕೃಷಿಯಲ್ಲಿ ತೊಡಗಿರುವ ಯುವ ಪ್ರತಿಭೆಗಳು ಸಾಹಿತ್ಯ ಪರಿಷತ್ನ ಯಾವುದೊಂದು ವಲಯದಲ್ಲಿಯೂ ಕೂಡ ಗುರುತಿಸಿಕೊಳ್ಳುತ್ತಿಲ್ಲ. ನವ್ಯ ಕಾವ್ಯ ಬಂಡಾಯದ ಪರಂಪರೆ ಹೊಂದಿರುವ ಕನ್ನಡ ನಾಡಿನ ಸಾಹಿತ್ಯ ಲೋಕ 108 ವಿಘ್ನಗಳನ್ನು ಎದುರಿಸುತ್ತಿರುವುದನ್ನು ಅಲ್ಲಗಳೆಯುವಂತಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಬೇರೂರು ಇರುವ ಭ್ರಷ್ಟಾಚಾರದ ಬೇರುಗಳನ್ನು ಸಂಪೂರ್ಣವಾಗಿ ತೊಡೆದು ಹಾಕಲಿಕ್ಕಾಗಿ ನಾಡಿನ ಯುವ ಸಮುದಾಯವನ್ನು ಸಂಘಟಿಸಿ ಒಂದು ಸಶಕ್ತ ಕನ್ನಡ ಪಡೆಯನ್ನ ಸಾಹಿತ್ಯ ಪರಿಷತ್ತನ್ನ ಮುಂದಿನ ಪೀಳಿಗೆಗೆ ಕೊಂಡೊಯ್ಯಲು ಸಹಕಾರಿಯಾಗಿ ನಿಲ್ಲುವ ಹಿತದೃಷ್ಟಿಯಿಂದ ಸಾಮಾಜಿಕ ಹೋರಾಟಗಾರರನ್ನಾದ ನಾನು ರಾಜಶೇಖರ್ ಮುಲಾಲಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಸಾಹಿತ್ಯ ಪರಿಷತ್ತನ್ನ ಬರೀ ಒಂದು ಸಂಸ್ಥೆಯಾಗಿ ನೋಡದೆ ಇಡೀ ಕನ್ನಡಿಗರ ಅಸ್ಮಿತೆಯಾಗಿ ರೂಪಿಸುವ ಪ್ರಾಮಾಣಿಕ ಆಶಯಗಳಿಗೆ ಪೂರಕವಾಗಿ ದುಡಿಯಲು ನಾನು ಈ ಚುನಾವಣೆಗೆ ಸ್ಪರ್ಧಿಸಲು ನಿರ್ಧರಿಸಿರುವೆ. ಪರಿಷತ್ತನ್ನ ಡಿಜಿಟಲೀಕರಣಗೊಳಿಸಿ ನಾಡಿನ ಮೂಲೆ ಮೂಲೆಯ ಜನರಿಗೆ ಕನ್ನಡ ಸಾಹಿತ್ಯವನ್ನು ತಲುಪಿಸುವ ಯೋಜನೆ, ಗಡಿನಾಡ ಕನ್ನಡಿಗರ ರಕ್ಷಣೆಗೆ ಕಾನೂನು ನೆರವು, ಖಾಸಗಿ ವಲಯದಲ್ಲಿ ಕನ್ನಡಿಗರ ಉದ್ಯೋಗದ ಮೀಸಲಾತಿಗೆ ಜಾರಿಗೆ ಬೃಹತ್ ಹೋರಾಟ ರೂಪಿಸುವ ಯೋಜನೆಗಳೊಂದಿಗೆ ಬಹು ಮುಖ್ಯವಾಗಿ ಭ್ರಷ್ಟಾಚಾರ ಮುಕ್ತ ಸಾಹಿತ್ಯ ಪರಿಷತ್ತು ನಮ್ಮ ಗುರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸಮಾಜಮುಖಿಯಾಗಿ, ಜಾತ್ಯತೀತವಾಗಿ, ಭ್ರಷ್ಟಾಚಾರ ಮುಕ್ತವಾಗಿ ಕೊಂಡೊಯ್ಯುವ ಕನಸು ಹೊತ್ತಿರುವ ಎಲ್ಲ ವರ್ಗದ ಮನಸ್ಸುಗಳು ನಮ್ಮೊಂದಿಗೆ ಕೈ ಜೋಡಿಸಲು ಮನವಿ ಮಾಡುತ್ತೇನೆ ಎಂದರು. ಮಿತ್ರರಿಗೆ ಸ್ವಾಗತವನ್ನ ಬಯಸ್ತಾ ನಾನು ರಾಜಶೇಖರ್ ಮುಲಾಲಿ, ಭ್ರಷ್ಟಾಚಾರ ವಿರೋಧಿ ಮತ್ತು ಸಾಮಾಜಿಕ ಹೋರಾಟಗಾರರು, ಮೂಲ ಬಳ್ಳಾರಿ ಮತ್ತು ಬೆಂಗಳೂರಲ್ಲಿರ್ತೀನಿ. ನನ್ನ ಪಕ್ಕದಲ್ಲಿ ಹೆಸರಿಡ್ರಿ ಸೋಮನಗೌಡ ಕಲ್ಲೂರಿದ್ದಾರೆ. ಅವರು ಭಾಳ ಕ್ರಿಯಾಶೀಲರು, ನಮ್ಮ ಒತ್ತಿಗಿದ್ದಾರೆ. ಇಲ್ಲಿ ಹನ್ಮೇಶ್ ಉಪ್ಪಾರ್ ಅಂತೇಳಿ ನಮ್ಮ ಕರವೆಯ ರಾಜ್ಯಾಧ್ಯಕ್ಷರಿದ್ದಾರೆ ಮತ್ತು ನಾಡಗೌಡರಿದ್ದಾರೆ, ವೀರೇಶ್ ನಾಡಗೌಡರು, ಮುದಾಸರ್ ಬಕ್ಷಿ ಇದ್ದಾರೆ, ಮುಸ್ತಾಕ್ ಇದ್ದಾರೆ. ಸೊ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತವನ್ನು ಬಯಸ್ತಾ ಇವತ್ತಿನ ಉದ್ದೇಶ 107 ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇದೇ 21ರಂದು ಚುನಾವಣೆ ನಡೆಯಲಿದ್ದು, ಆ ಚುನಾವಣೆಯಲ್ಲಿ ನಾನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ. ಈಗಾಗಲೇ ಮೂರನೇ ಬಾರಿ 31 ಜಿಲ್ಲೆ ಮತ್ತು 190 ಹೆಚ್ಚು ತಾಲೂಕು ಪ್ರವಾಸವನ್ನು ಕೈಗೊಂಡು ಇವತ್ತು ಬೆಳಗ್ಗೆ ಗುಲ್ಬರ್ಗ ಒಂದು ಪತ್ರಿಕಾಗೋಷ್ಠಿ ಮತ್ತು ಪ್ರಮುಖರನ್ನು ಭೇಟಿ ಮಾಡಿ ಸಿಂದಗಿಯಲ್ಲಿ ಭೇಟಿ ಮಾಡಿ ನಿಮ್ಮ ಮುಂದೆ ಕೂತ್ಕೊಂಡಿದ್ದೀನಿ. 5-10 ನಿಮಿಷ ತಡವಾಗಿತ್ತು, ಕ್ಷಮೆ ಕೇಳ್ತೀನಿ. 107 ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸುಮಾರು 85 ವರ್ಷಗಳ ಕಾಲ ಕರ್ನಾಟಕದ ದಕ್ಷಿಣ ಕರ್ನಾಟಕದವರೇ ಅಧ್ಯಕ್ಷರಾಗಿದ್ದಾರೆ. ಈ ಸಂಸ್ಥೆಯನ್ನ ಮೈಸೂರಿನ ಅಂದಿನ ಮಹಾರಾಜರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು, ಹೀಗೆ ಅನೇಕ ತಜ್ಞರು ಸೇರ್ಕೊಂಡ್ಬಿಟ್ಟು ಈ ಸಂಸ್ಥೆಯನ್ನ ಕಟ್ಟಿದ್ರು. ಈ ಸಂಸ್ಥೆಯ ಮೂಲ ಉದ್ದೇಶಗಳು ಕನ್ನಡ ಸಾಹಿತ್ಯ. ವರದಿ ಭೀಮಪ್ಪ ಹಚ್ಚಾಳ್, ಕೆಕೆ ಟು ನ್ಯೂಸ್. ವಿಜಯಪುರ ನಗರದಲ್ಲಿ ಹೊಸದಾಗಿ ಆರಂಭಗೊಂಡಿರುವ ಸ್ಟ್ಯಾಂಡರ್ಡ್ ಫರ್ನಿಚರ್ ಶಾಪ್, ಇಲ್ಲಿ ಎಲ್ಲ ತರಹದ ಫರ್ನಿಚರ್ಸ್ಗಳು ಲಭ್ಯ. ಕುರ್ಚಿ, ಕಪಾಟು, ಪಲಂಗಾದಿ, ಸೋಫಾ, ಡೈನಿಂಗ್ ಟೇಬಲ್ ಮತ್ತು ಆಫೀಸ್ಗಳಿಗಾಗಿ ಕುರ್ಚಿ ಹಾಗೂ ಟೇಬಲ್ಗಳು ಗ್ರಾಹಕರ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಹಾಗಾದರೆ ಇಂದೇ ಖರೀದಿಸಿ ಸ್ಟ್ಯಾಂಡರ್ಡ್ ಫರ್ನಿಚರ್ಸ್ನಲ್ಲಿ. ವಿಳಾಸ ಡೊಂಗರ್ಗಾಂವ್ ಆರ್ಕೇಡ್, ಗ್ರೌಂಡ್ ಫ್ಲೋರ್, ಬಸವನಗರ್, ಬಾಗಲಕೋಟ್ ರಸ್ತೆ, ವಿಜಯಪುರ. ದೂರವಾಣಿ ಸಂಖ್ಯೆ 9449192647, 8904484249. ಪ್ರಿನ್ಸ್ ಹರ್ಬಲ್ ಕ್ಲೀನರ್ ಫಿನಾಯಿಲ್ಗಳು. ತಮ್ಮ ಮನೆಗಳನ್ನು ಸ್ವಚ್ಛ ಹಾಗೂ ಸುಂದರವಾಗಿ ಇಡಬೇಕೇ? ಹಾಗಾದರೆ ಇಂದೇ ಖರೀದಿಸಿ ಪ್ರಿನ್ಸ್ ಹರ್ಬಲ್ ಕ್ಲೀನರ್ ಫಿನಾಯಿಲ್ಗಳು. ವಿಶೇಷ ಮೋಗ್ರಾ ಫ್ಲೇವರ್ ನಲ್ಲಿ ಲಭ್ಯ. ಸ್ಥಳ ಕೆಸಿ ನಗರ, ವಿಜಯಪುರ್.
ಪ್ರೊಪ್ರೈಟರ್ ಸಾಹಿಲ್ ಖಾನ್. ದೂರವಾಣಿ ಸಂಖ್ಯೆ 9731884 3 2.